Abhi. Karadra. Ayyo. ನನ್ ಬಗ್ಗೆ ಇವ್ರಿಗೇನಾದ್ರೂ ಅನುಮಾನ ಬಂದ್ಬಿಡ್ತಾ? ಯಾಕತ್ತೆ ಸುಮ್ಮನೆ ಆಗ್ಬಿಡ್ರಿ? ಏನು ಏನಂದೆ? ಅತ್ತೆನಾ? ನೀನನ್ನ ಅತ್ತೆ ಅಂತ ಕರಿತಾ ಇದೀಯಾ? ಓಕೆ, ಗಾಬರಿ ಆಗ್ಬಿಡಿ, ಗಾಬರಿ ಆಗ್ಬಿಡಿ. ಅದೇನಂದ್ರೆ ನನಗೆ ಕನ್ನಡ ಅಂದ್ರೆ ತುಂಬಾ ಇಷ್ಟ, ಕನ್ನಡ ಪದಗಳು ಅಂದ್ರೆ ಇನ್ನೂ ಇಷ್ಟ. ಅದಕ್ಕೆ ಈ ಆಂಟಿ ಶುಂಠಿ ಅನ್ನೋದಕ್ಕಿಂತ ಅತ್ತೆ ಚಿಕ್ಕಮ್ಮ ಅಂತ ಕರೆದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನಿಮ್ಮನ್ನ ನೋಡಿದ್ರೆ ಚಿಕ್ಕಮ್ಮ ಅನ್ಬೇಕು ಅಂತ ಅನಿಸ್ತಾನೆ ಇಲ್ಲ, ಯಾಕಂದ್ರೆ ನೀವಿನ್ನೂ ತುಂಬಾ ಯಂಗ್ ಆಗಿ ಕಾಣ್ತೀರಾ. ಅದಕ್ಕೆ ಪ್ರೀತಿಯಿಂದ ಅತ್ತೆ ಅಂದೆ. ಚೆನ್ನಾಗಿದ್ಯಾ? ಇನ್ಮುಂದೆ ನಾನು ನಿಮ್ಮನ್ನ ಅತ್ತೆ ಅಂತ ಕರೀಲ? ನೀನು ಅತ್ತೆ ಅಂತೆಲ್ಲ ಕರಿಬೇಡ. ಅಯ್ಯೋ, ಯಾಕಷ್ಟೊಂದು ತೊದಲ್ತಾ ಇದ್ದೀರಾ? ಆಕ್ಚುಲಿ ನನಗೆ ಅತ್ತೆ ಅಂತ ಕರೆಯೋಕ್ಕೆ ಮನಸ್ಸೇ ಇಲ್ಲ, ಅದಕ್ಕೆ ಅಕ್ಕ ಅಂತ ಕರೀಲ ಅಂತ ಯೋಚನೆ ಮಾಡ್ತಾ ಇದ್ದೆ. ನಾನ್ ನಿಮ್ಮನ್ನ ಇನ್ಮುಂದೆ ಏನಂತ ಕರಿಬೇಕಂತ ನೀವೇ ಯೋಚನೆ ಮಾಡಿ. ಏನಿಲ್ಲ, ದೊಡಮ್ಮ ಊಟಕ್ಕೆ ಕರಿ ಅಂತ ಹೇಳಿದ್ರು, ಅದಕ್ಕೆ ಕರೆಯೋಣ ಅಂತ ಬಂದೆ. ಸರಿ, ನೀನು ಹೋಗಿರೋ, ನಾನು ಬರ್ತೀನಿ. ನಮ್ಮ ಮಮ್ಮಿನ ಅತ್ತೆ ಅಂತ ಕರೆದ ಮೊದಲನೇ ಹುಡುಗ ನೀವೇನೆ. ನೀವು ಅತ್ತೆ ಅಂತ ಕರೆದಾಗ ಅವ್ರ ಮುಖ ನೋಡ್ಬೇಕಿತ್ತು, ಹೇಗಾಗಿತ್ತಲ್ವಾ? ಅಲ್ಲ ಅಯ್ಯೋ, ಅತ್ತೆ ಅಲ್ಲ, ಅಕ್ಕ ಅಂತ ಕರೆದಾಗ ಹೇಗಿತ್ತು? ಸೂಪರ್ ಆಗಿತ್ತು. ಅತ್ತೆನ ಅತ್ತೆ ಅನ್ಬೇಕು ಅಲ್ವೇನ್ರಿ? ನಾನೇನಾದ್ರೂ ತಪ್ಪನ್ನ? ತಪ್ಪೇನೂ ಇಲ್ಲ, ಸರಿಯಾಗಿ ಹೇಳಿದ್ದೀರ. ಹೌದು, ನಾನು ನಿಮ್ಮ ಅಮ್ಮನ್ನ ಅತ್ತೆ ಅಂದಿದ್ದಕ್ಕೆ ನೀವ್ಯಾಕೆ ಇಷ್ಟೊಂದು ಖುಷಿ ಆಗ್ತಿದ್ದೀರಾ? ನಿಮ್ಮ ಅತ್ತೆನ ನೀವ್ ಅತ್ತೆ ಅಂದ್ರೆ ನನ್ಗೇನ್ ಅನ್ಸುತ್ತೆ? ಅತ್ತೆ ಅಂತ ಕರೆದಿದ್ದು ನಾನು, ಕೇಳಿಸ್ಕೊಂಡಿದ್ದು ನಮ್ಮ ಅತ್ತೆ. ಆದ್ರೆ ಮುಖ ಕೆಂಪೇರಿದ್ದು ನಿಮ್ಗೆ ಯಾಕೆ? ನನ್ ಮುಖ ಕೆಂಪೇರ್ತಿದ್ಯಾ? ಇಲ್ಲ ಇಲ್ಲ, ಹಾಗೇನಿಲ್ಲ. ಕೈ ಬಿಡಿ. ಬಿಡೋದಕ್ಕೆಲ್ಲ ನಾನು ಹಿಡ್ಕೊಂಡಿರೋದು. ಯಾರಾದ್ರೂ ನೋಡ್ತಾರೆ, ಬಿಡಿ. ಅತ್ತೆ ಮಗಳ ಕೈ ಹಿಡ್ಕೊಂಡ್ರೆ ತಪ್ಪೇನು? ಅತ್ತೆ ಮಗ ಅಂತ ಸಲಿಗೆ ಕೊಟ್ರೆ ಸ್ವಲ್ಪ ಓವರ್ ಆಗಿ ಆಡ್ತಿದ್ದೀರಾ. ಮಾವನ್ ಮಗಳು ಅಂತ ಪ್ರೀತಿ ತೋರಿಸಿದ್ರೆ ಸ್ಕೋಪ್ ತಗೋಬೇಡಿ. ಅಭಿ, ಹ್ಮ್, ಕಿರ್ಚ್ಕೊಂಡ್ಬಿಡ್ತೀನಿ ಇವಾಗ. ಕಿರ್ಚ್ಕೊಳ್ಳಿ. ಡ್ಯಾಡ್,
ಪಲ್ಲವಿ ಪಲ್ಲವಿ ಆಹಾ, ನನಗೋಸ್ಕರ ಮನೇನೆ ಬಿಟ್ಟು ಬಂದಿದ್ಯಾ? ನಿನ್ ಧೈರ್ಯಕ್ಕೆ ಮೆಚ್ಚಲೇಬೇಕು. ಯು ಆರ್ ರಿಯಲಿ ಗ್ರೇಟ್. ಐ ಲವ್ ಯು. ನನಗ್ ತುಂಬಾ ಭಯ ಆಗ್ತಿದೆ. ಭಯನಾ? ಭಯ ಯಾಕೆ ಚಿನ್ನ? ಮನೇನೆ ಬಿಟ್ಟು ಬಂದಿಯಲ್ಲ, ಇನ್ನು ಭಯ ಪಡೋದೇನಿದೆ? ಮದ್ವೆನಾ? ಈಗ್ಲ? ಹೌದು ವಿಕಾಸ್, ಡ್ಯಾಡ್ ಏನೋ ಕಮಿಷನರ್ ಹತ್ರ ಕಂಪ್ಲೇಂಟ್ ಮಾಡಕ್ ಹೋಗಿದಾರಂತೆ. ಸುನೀತಾ ಚಿಕ್ಕಮ್ಮ ಹೇಳದು, ನಾವೇನಾದ್ರೂ ಮದ್ವೆ ಆಗದೆ ಸಿಕ್ಕಾಕೊಂಡ್ರೆ ದೊಡ್ಡ ಪ್ರಾಬ್ಲಮ್ ಆಗೋಗುತ್ತೆ. ಅದಕ್ಕೆ ನಾವ್ ಈಗ್ಲೇ ಮದ್ವೆ ಆಗೋಣ ವಿಕಾಸ್, ಬಾ ಹೋಗೋಣ. ಅಯ್ಯೋ ಇರು ಪಲ್ಲವಿ, ಮದ್ವೆ ಆಗೋದೇನೋ ಸರಿ, ಆದ್ರೆ ನಾವಿಬ್ರು ಸಂಸಾರ ನೆಲ್ ಮಾಡೋಣ. ನಮ್ದು ಅಂತ ಒಂದ್ ಮನೆ ಇರ್ಬೇಕಲ್ಲ. ಅಂದ್ರೆ ನಿನಗ್ ಮನೆ ಇಲ್ವಾ? ಮನೆ, ಕಾರು, ಫ್ಯಾಮಿಲಿ ಎಲ್ಲ ಇದೆ ಅಂತ ಹೇಳಿದೆ. ಅದೆಲ್ಲ ಇಲ್ಲ ಅಂದ್ರೆ ನೀನ್ ನನ್ ಲವ್ ಮಾಡ್ತಿದ್ಯಾ? ನೀನು ಮನೆಯಿಂದ ದುಡ್ಡು ತಗೊಂಡ್ಬರ್ತೀಯಾ, ನನ್ ಹೋಗಿ ಒಂದು ಹೊಸ ಮನೆ ಖರೀದಿ ಮಾಡ್ತೀನಿ ಅಂತ ಇದ್ದೆ. ನೀನ್ ಕ್ಯಾಶ್ ಕೊಡ್ತಾ ಇದ್ದಂಗೆನೆ ಸೀದಾ ಹೋಗಿ ಮನೆ ರಿಜಿಸ್ಟರ್ ಮಾಡಿ ಬಂದ್ಬಿಡ್ತೀವಿ, ಆಮೇಲೆ ನಾವಿಬ್ರು ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡೋಣ. ಓಕೆನಾ? ಪ್ರೀತಿ ಹೊಟ್ಟೆ ತುಂಬಲ್ಲ ಚಿನ್ನ, ಪ್ರೀತಿ ಜೊತೆ ಹಣನೂ ಬೇಕು. ಕೋಟಿ ಆದೇಶ ಒಬ್ಳೆ ಮಗನನ್ನ ನೋಡಿ ನೋಡಿ ಪ್ರೀತಿದ್ದೀನಿ. ಹಣ ಬೇಡ, ಬರೀ ಪ್ರೀತಿ ಅಂದ್ರೆ ಆಗ್ಬಿಡತ್ತ? ಪ್ರೀತಿನ ನಾನ್ ಕೊಡ್ತೀನಿ, ಹಣ ನಾನ್ ನೀನ್ ಕೊಡು. ಅಷ್ಟಕ್ಕೂ ನೀನೇನ್ ಕದ್ಕೊಂಡ್ ತಗೊಂಬಂದಿಲ್ವಲ್ಲ, ನಿಮ್ಮ ಅಪ್ಪನ ಹಣ ತಾನೇ ತಗೊಂಬಂದಿದ್ಯಾ? ಅವ್ನು ಯಾರಿಗೋಸ್ಕರ ದುಡಿತಾನೆ? ನಿನಗೋಸ್ಕರ ತಾನೇ ದುಡಿಯೋದು. ಕೊಡ್ತಾನ್ ಬಿಡು, ಇವತ್ತು ಎಷ್ಟು ಕೊಟ್ಟಿದ್ದಾನೆ ನಾಳೆ ಇನ್ನಷ್ಟು ಕೊಡ್ತಾನೆ, ಮತ್ತಷ್ಟು ಕೊಡ್ತಾನೆ. ಖಾಲಿ ಕೈ ಇದ್ದವರು ತುಂಬಿ ಜೇಬ ಕೈ ಹಾಕಿ ಜೀವನ ಮಾಡ್ತಾರೆ, ಅದೇ ಧರ್ಮ. ನಾನು ಅದನ್ನೇ ಮಾಡ್ತಾ ಇರೋದು. ಇಡೀ ಪ್ರಪಂಚನೇ ದುಡ್ಡಿನ ಮೇಲೆ ನಿಂತಿದೆ, ನಾನೊಬ್ನೇ ಅಲ್ಲ. ಪ್ರಪಂಚಕ್ಕೆ ದುಡ್ಡೇ ಮುಖ್ಯ, ಅದಕ್ಕೆ ನನಗೂ ದುಡ್ಡು ಮುಖ್ಯ. ಏನ್ ಮಮ್ಮಿ ಒಬ್ಳೆ ಬಂದಿದ್ಯಾ? ಅಪ್ಪ ಎಲ್ಲಿ? ಅವ್ರಿಗೆ ಎಲ್ಲಿ ಹೋಗ್ತಾರೇನೋ, ನಂಗೆ ಹೇಳ್ಬಿಟ್ಟು ಹೋಗ್ತಾರಾ? ಒಂದು ಗೊತ್ತಿಲ್ಲ ಕಣೆ. ಅಮ್ಮ, ನಿನ್ ಡ್ಯಾಡ್ ಕರ್ದಿದ್ಯಾ? ಹ್ಮ್, ಕರ್ದಿದ್ದೀನಿ ಪುಟ್ಟ. ಇನ್ನೇನ್ ಬರ್ತಾರನ್ಸುತ್ತೆ. ಅಂಜು, ಅಭಿನೂ ಊಟ ಕರೆಯೋದಲ್ವೇನೆ? ನಿಮ್ ಗಂಡಂದಿರ್ನ ನೀವ್ ಕರ್ದಿದ್ದೀರಾ, ಇನ್ನ ನಾನ್ ಸುಮ್ನೆ ಇರ್ತೀನ? ನಾನು ಕರ್ದ್ ಬಂದಿದ್ದೀನಿ, ಜೊತೆಗ್ ಬಂದ್ರೆ ಓವರ್ ಆಗತ್ತೆ ಅಂತ ಸಪ್ರೇಟ್ ಆಗಿ ಬಂದಿದ್ದೀನಿ. ಅಂಜು, ಅಭಿನ್ ಕರ್ದಿಯಮ್ಮ? ಇವಳಿಯ ಕರಿಬೇಕು, ಮನೆ ಕೆಲಸದವ್ರಿಗೆ ಹೇಳಿದ್ರೆ ಅವರೇ ಕರೀತಾರಲ್ವಾ? ಸರಿಯಾಗಿ ಹೇಳಿದೆ ಸುನೀತ. ಸರಿಯಾಗಿ ಹೇಳಿದೀಯ. ಯಾರ್ಯಾರಿಗೆ ಏನೇನು ಯೋಗ್ಯತೆ ಇದೆಯೋ ಅಷ್ಟೇ ಮಹತ್ವ ಕೊಡಬೇಕು. ಯೋಗ್ಯತೆ ಅರ್ಹತೆ ಇಲ್ಲದವ್ರನ್ನ ತಲೆ ಮೇಲೆ ಕೂಡಿಸ್ಕೋಬಾರ್ದು. ಸರಿ ಹೇಳಿದ್ರೆ ಅಂಕಲ್. ಸರಿ ಹೇಳಿದ್ರೆ ಸರ್. ತಾಯಿ ಹುಟ್ಟೆಯಿಂದನೇ ಯಾರು ಯಾವ ಯೋಗ್ಯತೆ ಅರ್ಹತೆನ ಪಡ್ಕೊಂಡು ಬಂದಿರಲ್ಲ ಅಲ್ವಾ ಸರ್? ಕೆಟ್ಟವ್ರು ಒಳ್ಳೇದಾಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅದಕ್ಕೆ ಬೆನ್ತಟ್ಟಿ ಒಳ್ಳೆಯವರಾಗೋದಕ್ಕೆ ಒಂದು ಅವಕಾಶ ಕೊಟ್ಟು ಯೋಗ್ಯತೆನ ದೊಡ್ಡವರೇ ಹೆಚ್ಚಿಸ್ಬೇಕು ಅಲ್ವಾ ಸರ್?
ಅಭಿ ಕುತ್ಕೋಪ, ಕುತ್ಕೋ ಊಟ ಮಾಡು. ಏನಂದ್ರೆ ಅಲ್ಲೇ ಕೂರ್ತಾ ಇದ್ದೆ, ಆದ್ರೆ ಅಲ್ಲಿ ಕಾಲ್ ಚಾಚ್ಕೊಳಕ್ಕೆ ಜಾಗ ಕಡಿಮೆ ಇತ್ತಲ್ವಾ, ಅದಕ್ಕೆ ಇಲ್ಲಿ ಬಂದು ಕುತ್ಕೊಂಡೆ. ಬೇಡ ಅಂದ್ರೆ ಹೇಳಿ, ನಾನು ಮೇಲೆ ಕುತ್ಕೋತೀನಿ. ಅಭಿ ಒಂದ್ಸಲ ಊಟಕ್ಕೆ ಕೂತ್ಮೇಲೆ ಮಧ್ಯದಲ್ಲಿ ಹೇಳ್ಬಾರ್ದು, ಕುತ್ಕೋಪ. ಓ ಹೌದಾ ಆಂಟಿ, ಹಾಗಾದ್ರೆ ಕಷ್ಟ ಆದ್ರೂ ನಾನು ಇಲ್ಲೇ ಕೂರ್ತೀನಿ. ಅಂಜು. ಹಾ ಡ್ಯಾಡ್. ಮುಂದೆ ಏನ್ ಮಾಡೋದು? ಕಂಪನಿ ಕೆಲಸಗಳು ನಿಂತ ನೀರಾಗಬಾರದು, ಆದಷ್ಟು ಬೇಗ ಕೆಲಸ ಮುಗಿತಿರಬೇಕು. ಅನೌನ್ಸ್ಮೆಂಟ್ ಆಗಿದೆ, ಎಲ್ಲರ ಕಣ್ಣು ನಮ್ಮ ಮೇಲಿರುತ್ತೆ, ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕು ಅಷ್ಟೇ. ಹೌದೌದು, ಆದಷ್ಟು ಬೇಗ ಹೊಸ ಆಲ್ಬಮ್ ಹೊರಗೆ ಬರಬೇಕು. ಸರ್, ನಾನು ನಮ್ಮ ತಾಯಿ ಹೋಟೆಲ್ ಇದ್ದಾಗಲೇ ಹಾಡು ಹೇಳ್ತಿದ್ದಂತೆ. ಬಿಡಕ್ಕೂ ಒಂದು ಲಿಮಿಟ್ ಅಂತ ಇರಬೇಕು. ಅಯ್ಯೋ ಬುಲ್ಡೇ ಅಲ್ಲ ಆಂಟಿ, ನಿಜ. ತಾಯಿಗೆ ಮಕ್ಕಳ ಬಗ್ಗೆ ಗೊತ್ತಿರಲ್ವಾ, ನಮ್ಮ ತಾಯಿ ಯಾವುದೇ ಹಾಡು ಹೇಳಿದ್ರು ನಾನು ಹೊಟ್ಟೆಯಲ್ಲೇ ಮಿಸ್ ಕಾಡ್ತಿದ್ದಂತೆ, ಹೊಟ್ಟೆ ಗುಳು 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 ಅಂತಿತ್ತಂತೆ. ಅಂದಮೇಲೆ ನಾನ್ ನಿಜವಾಗ್ಲೂ ಹಾಡು ಹೇಳ್ತಿದ್ದೆ ಅಂತ ತಾನೇ ಅರ್ಥ. ಖಂಡಿತ ಅಭಿ, ಆ ಭಾವನೆ ಒಬ್ಬ ತಾಯಿಗೆ ಬಿಟ್ರೆ ಬೇರೆ ಯಾರಿಗೂ ಅರ್ಥ ಆಗಲ್ಲ. ಆಂಟಿ ಇನ್ನೊಂದು ಮಜಾ ಗೊತ್ತಾ ನಿಮ್ಗೆ, ನಾನು ಸರ್ನ ದೊಡ್ಡ ಫ್ಯಾನ್, ಇವರೇ ನನ್ನ ರೋಲ್ ಮಾಡೆಲ್ ಕೂಡ. ರಾಜೇ ಅನ್ನ ಬಡತ್ತೀಯ? ಮಾತಿನ ಮಧ್ಯೆ ಬಡಿಸೋದೆ ಮರ್ತೋದೇ. ಸ್ವಲ್ಪ ಬಡಿಸು. ಹೊಟ್ಟೆ ತುಂಬಾ ಊಟ ಮಾಡಿ. ಹಾ ಹಾ, ಅನ್ನ ಪೂರ್ಣ. ನೀವು ಏನ್ ಕೈ ರುಚಿ, ಏನ್ ಕೈ ರುಚಿ ನಿಮ್ದು! ನಮ್ಮ ಅಮ್ಮನ ಕೈ ರುಚಿನೂ ಹೀಗೆ ಇದೆ. ಎಲ್ಲಿದ್ದೆ? ಹಾ ಸರ್, ನಾನು ನಿಮ್ ದೊಡ್ಡ ಫ್ಯಾನ್ ಸರ್. ನಾನು ಆರ್ಕೆಸ್ಟ್ರಾದಲ್ಲಿ ನಿಮ್ ದೊಡ್ಡ ಬ್ಯಾನರ್ ಹಾಕಿಸ್ತಾ ಇದ್ದೆ, ಯಾವುದೇ ಫಂಕ್ಷನ್ ಅಲ್ಲಿ ನಿಮ್ದೇ ಹಾಡು ಹೇಳ್ತಾ ಇದ್ದೆ, ನಿಮ್ದೇ ಕಂಪನಿ ಹಾಡುಗಳನ್ನ ಪ್ಲೇ ಕೂಡ ಮಾಡ್ತಾ ಇದ್ದೆ ಸರ್. ನನ್ನ ಅದೃಷ್ಟ ನೋಡಿ ಸರ್, ಇವತ್ತು ನಾನು ನಿಮ್ ಪಕ್ಕ ಕೂತು ಊಟ ಮಾಡ್ತಿದ್ದೀನಿ, ನಿಮ್ ಕಂಪನಿಲಿ ಹಾಡು ಹೇಳಕ್ಕೆ. ಅಂಜು, ನಿನ್ನ ಹತ್ರ ಸಿಂಗರ್ನ ಹುಡುಕು ಅಂತ ಹೇಳಿದ್ದೆ, ಹುಡುಕಿದ್ಯಾ? ಅಂಜು, ನನ್ನ ಫೋನ್ನಲ್ಲಿ ಕೆಲವೊಂದು ಆಡಿಯೋ ಕ್ಲಿಪಿಂಗ್ಸ್ ಬಂದಿವೆ, ಅದನ್ನೆಲ್ಲ ಕೇಳು, ತುಂಬ ಒಳ್ಳೆ ಧ್ವನಿಗಳಿವೆ ಅದರಲ್ಲಿ. ಸರಿ ಡಾಕ್ಟರ್. ರೀ ಸಾರ್ ಬಡಿಸ್ಲ? ಬಡಿಸೋ ತಾನೆ ಊಟ ಮಾಡೋದು ಕೇಳ್ತ. ಸಾಕು. ರಾಜಿ ಖಾರ ನೆತ್ತಿಗೆ ಇರ್ತಿದೆ, ನೀನ್ ಹೇಳಿದಾಗ ಇನ್ನೊಂದ್ಸರಿ ಹಾಕೊಂಡ್ಬಿಟ್ಟಿದ್ರೆ. ಕರುನಾಡ ಕುರುಭೂಪರ ದೇಶ್ವರ
ಕುರುವಂಶ ಕುಲ ತಿಲಕ ಮಕುಟೇಶ್ವರ ಕರುನಾಡ ಕುರು ಭೂಪ ರಾಜೇಶ್ವರ. ಹಾ ಏನ ಮಿಸರಾಜ, ನಿನ್ ಮಗ ಫೋನ್ ಏನ್ ಮಾಡಿದ್ನ? ಹೆಂಗ ಮಾಡಿದ್ದ? ಹೆಂಗವನಂತೆ? ಅವನ್ಗೇನು ಚೆನ್ನಾಗೇ ಇದ್ದಾನೆ. ಹ್ಮ್, ಅವನ್ ಚೆನ್ನಾಗಿರ್ಲಿ ಬಿಡು, ನನಗೂ ಅದೇ ಬೇಕಾಗಿರೋದು. ಆದ್ರೆ ಅವನಿಗೆ ಅವನಿಗೆ ಮಾತ್ರ ಫೋನ್ ಮಾಡ್ಬೇಕು ಅನ್ನಿಸ್ತದೆ. ಆದ್ರೆ ಅಪ್ಪನ ಫೋನ್ ಮಾಡ್ಬೇಕು ಅಂತ ಯಾಕೆ ಅನ್ಸಲ್ತು ರೀ? ಅವನ್ ಫೋನ್ ಮಾಡ್ಲಿಲ್ಲ ಅಂದ್ರು ನಾನಂತೂ ಫೋನ್ ಮಾಡ್ತಾನೆ ಇರ್ತೀನಿ. ಅಂದ್ರೆ ಏನ್ ನಿನ್ ಮಾತನಾಡ್ತ? ಅವನು ನಿಮ್ಗೆ ಫೋನ್ ಮಾಡದೇ ಇದ್ರು ಪರವಾಗಿಲ್ಲ, ನೀವೇ ಅವನಿಗೊಂದು ಕಿತ್ತ ಫೋನ್ ಮಾಡ್ಬಿಟ್ಟು ಮಾತಾಡ್ಸಿ ಅಂತನಾ? ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕಾ? ಅದನ್ನೇ ಹೊಸಿ ಪ್ರೀತಿಯಿಂದ ಹೇಳಮ್ಮಿ, ಅದ ಯಾಕಮ್ಮಿ ಮುಖ ಕಿಂಡಿಸ್ಕೊಂಡು ಹಂಗೆ ಮಾತಾಡಿಯ ನೀನು? ಇನ್ನೇನ್ರಿ ಮಾಡ್ಲಿ, ಮನೇಲಿದ್ದಾಗ ಪ್ರೀತಿಯಿಂದ ಮಾತಾಡ್ಲಿಲ್ಲ, ಈಗ ಪ್ರೀತಿ ಮಾತನ್ನ ಹೇಳ್ತೀರಿ. ಅಯ್ಯೋ ದೇವ್ರೆ, ನಿಂದಳೆ ರಾಮಾಯಣ ಆಯ್ತಲ್ಲಮ್ಮಿ, ಅಪ್ಪ ಆದ್ರ ಮಗನ ಬೈಲೇಬೇಡ್ದೆ. ಏನೋ ಮಗ ಚೆನ್ನಾಗಿರ್ಲಿ ಚೆನ್ನಾಗಿ ಬದುಕ್ಲಿ ಅಂತ ನಾಲ್ಕು ಬುದ್ಧಿ ಮಾತಾಡಿದ್ರೆ ತಪ್ಪೇನೋ? ಅದನ್ನೇ ಮನಸ್ಸಾಗಿ ಇಟ್ಕೊಂಡ್ಬಿಡೋದೆ. ಬೈ ಸರೋಜ, ನಾನು ಬೈಗಳ್ದಾಗೆ ಪ್ರೀತಿ ಕಾಳಜಿ ಅದೇ ಕಣಮ್ಮಿ ನನ್ನ ಮಗನ ಬಗ್ಗೆ. ಆಯ್ತಾಯ್ತು. ಹಾಂ, ನೀನೇನು ನನ್ನ ಮೇಲೆ ಮುನ್ಸ್ಕೋಬೇಡ, ಸಿ ಫೋನ್ ಮಾಡು, ನನ್ನ ಮಗನ ದನಿ ಕೇಳಬೇಕು. ಅದನ್ನ ನೀವೇ ಮಾಡೋದಪ್ಪ. ನನ್ನ ಫೋನಿಂದ ಮಾಡಿದ್ರೆ ಅವ್ನು ಫೋನ್ ತಗೊಳಕ್ಕಿಲ್ಲ, ಅದಕ್ಕೆ ನನಗೆ ಹೇಳ್ತಾ ಇರೋದು. ಫೋನ್ ಮಾಡು. ಮನಸ್ಸಿನಲ್ಲಿ ಇಷ್ಟೊಂದು ಪ್ರೀತಿ ಇದ್ರು ಮಾಡೋದು ಮಾತ್ರ ಹೇಗೆ? ಏನೇ ಅದಕ್ಕೆ ಒಣಗ್ತಾ ಇದೀಯಾ? ಫೋನ್ ಮಾಡ್ತೀನಿ ಹಿಂದೆ. ನಿಮ್ಮ ಮಗ ಉದ್ಧಾರ ಆಗಲ್ಲ ಆಗಲ್ಲ ಅಂತ ಬೈತಾ ಇದ್ರಲ್ಲ, ನೋಡ್ತಾ ಇರಿ ಸದ್ಯದಲ್ಲೇ ಎಷ್ಟು ದೊಡ್ಡ ಮನುಷ್ಯ ಆಗ್ತಾನೆ ಅಂತ. ನನ್ನ ಮಗ ಎಷ್ಟೇ ದೊಡ್ಡ ಮನ್ಸಾದ್ರು ಆ ದೊಡ್ಡ ಹೆಸರು ನನಗೆ ಕಣಮ್ಮಿ. ಇದಕ್ಕೇನು ಕಮ್ಮಿ ಇಲ್ಲ, ಇರಿ ಫೋನ್ ಮಾಡ್ತೀನಿ. ಹಾ ಮಾಡು ಮಾಡು. ಮೊಬೈಲ್. ಓಹ್, ಟಿವಿ ನೋಡ್ತಾ ನಾನು ಅಲ್ಲೇ ಮರ್ತು ಬಂದ್ಬಿಟ್ಟೆ. ಐ ಆಮ್ ಸಾರಿ, ನಿಮ್ಗೆ ತೊಂದರೆ ಕೊಟ್ಟೆ ಸರ್. ಇದ್ರ ತೊಂದರೆ ಏನು ಬಂತು? ಹಾಂ, ಯಾರ್ದು ಕಾಲ್ ಬಂದಿತ್ತು, ನಾನು ತೊಗೊಳ್ಳೋ ಹೊಸ್ಟಲ್ಲಿ ಕಟ್ ಆಯ್ತು. ಯಾರ್ದು ಅಂತ ನೋಡಿ. ಅಯ್ಯೋ, ಇವ್ನ್ ಯಾಕೋ ಫೋನೇ ತಗೋತಾ ಇದ್ವಲ್ರಿ. ಅಯ್ಯೋ, ಇನ್ನಂಗಿತ್ತ ಮಾಡಮ್ಮಿ. ಮಾಡ್ತೀನಿ ರೀ. ಫೋನ್ ರಿಂಗ್ ಆಗ್ತಿದೆ, ಮಾತಾಡಪ್ಪ. ಪರವಾಗಿಲ್ಲ ಸರ್, ಆಮೇಲೆ ಮಾತಾಡ್ತೀನಿ. ಯಾರು ಫೋನು? ನಮ್ಮಮ್ಮ. ಅಲ್ಲಲ್ಲ, ನಮ್ಮಮ್ಮ. ಅಮ್ಮಂದಾದ್ರೆ ಮಾತಾಡು. ಇರಲಿ ಸರ್, ಪರವಾಗಿಲ್ಲ, ನಾನು ಆಮೇಲೆ ಮಾತಾಡ್ತೀನಿ ಅವ್ರ ಹತ್ರ. ಏ, ತಾಯಿ ಕಾಲ್ ಮಾಡಿದ್ರೆ ಆಮೇಲೆ ಮಾತಾಡ್ತೀನಿ ಅಂತಾರ? ಅವ್ರು ಎಷ್ಟು ಆಸೆಯಿಂದ ನಿನ್ನ ಜೊತೆ ಮಾತಾಡಬೇಕು ಅಂತ ಕಾಲ್ ಮಾಡಿದ್ದಾರೆ. ಈ ರೀತಿಯೆಲ್ಲ ಅವಾಯ್ಡ್ ಮಾಡಬಾರ್ದಪ್ಪ, ಮಾತಾಡು. ಏನಾಯ್ತಮ್ಮಿ ಸರೋಜ? ರಿಂಗ್ ಆಗ್ತಾ ಇದ್ರಿ, ಆದ್ರೆ ಅಭಿ ರಿಸೀವೇ ಮಾಡ್ತಾ ಇಲ್ಲ. ಅವ್ನು ರಿಸೀವ್ ಮಾಡಿದ್ರೆ ಲೌಡ್ ಸ್ಪೀಕರ್ ಹೊತ್ತು. ಮೊದ್ಲು ಅವ್ನು ರಿಸೀವ್ ಮಾಡ್ಲಿ ರೀ.